ಸ್ವಾಮಿ ಬಾಯಮ್ಮ ಈಗ ಬಂದ್ಯಾ? ಹೌದು ರೀ, ಈಗ ತಾನೇ ಬಂದೆ. ನೀವು ಕೈ ಕಾಲು ಮುಖ ತೊಳೆದುಕೊಳ್ಳಿ, ಊಟ ಮಾಡಿರಂತೆ. ಆಯ್ತು ಹೇಮ. ನೀರು ತೆಗೆದುಕೊಳ್ಳಿ. ಬನ್ರಿ, ಊಟ ಮಾಡಿರಂತೆ. ಆಯ್ತು ಹೇಮ. ಹೇಮ, ನಿನ್ನದು ಊಟ ಆಯ್ತಾ? ರೀ, ನಾನು ಮನೆಯಲ್ಲೇ ಊಟ ಮಾಡಿಕೊಂಡು ಬಂದಿದ್ದೀನಿ. ಮೊದಲು ನೀವು ಊಟ ಮಾಡಿರಂತೆ, ಬನ್ನಿ. ಹೇಮ, ಸುಳ್ಳು ಎಷ್ಟೊಂದು ಸಲೀಸಾಗಿ ಹೇಳುತ್ತಿರುವೆಯಲ್ಲ ನೀನು. ಇಲ್ಲ ರೀ, ಮನೆಯಲ್ಲಿ ಹಿಟ್ಟು ಸ್ವಲ್ಪ ಇತ್ತು. ಅದೇ ಹಿಟ್ಟಿನಿಂದ 4 ರೊಟ್ಟೆ ಮಾಡಿಕೊಂಡು ಬಂದಿದ್ದೀನಿ. ನಾ ಏನಾದರೂ ಊಟ ಮಾಡಿದರೆ ನೀವು ಅರೆ ಹೊಟ್ಟೆಯಲ್ಲಿ ಇರಬೇಕಾಗುತ್ತದೆ ಅಂತ ನಾನು ಹಾಗೆ ಸುಳ್ಳು ಹೇಳಿದೆ ಕಣ್ರಿ. ನೀನು ಊಟ ಮಾಡಿದ್ದೇನೆ ಅಂತ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳು ನೋಡೋಣ. ಇಲ್ಲ ರೀ, ಇಲ್ಲ, ಹೇಳಿದ್ನಲ್ಲ ನೋಡಿ. ನಾ ಏನಾದರೂ ಊಟ ಮಾಡ್ಕೊಂಡು ಬಂದಿದ್ರೆ ನೀವು ಅರೆ ಹೊಟ್ಟೆಲಿ ಇರಬೇಕಾಗಿತ್ತು. ಅದಕ್ಕೆ ರೀ ನಾನು ಸುಳ್ಳು ಹೇಳಿದೆ. ಹೇಮ, ಎಂತಹ ಸದ್ಗುಣ ಸತಿ ಸಿಕ್ಕೇ ನನ್ನ ಬಾಳಿನಲ್ಲಿ. ಹೇಮ, ಯಾವ ಜನ್ಮದ ಪುಣ್ಯದ ಫಲವೋ ನಾ ಕಾಣೆ. ನನ್ನ ಕಷ್ಟದಲ್ಲಿ ಸುಖದಲ್ಲಿ ಭಾಗಿಯಾಗಿ ನನ್ನ ಹೊಟ್ಟಿಗೆ ಅನ್ನ ಹಾಕಿ ನೀನು ಉಪವಾಸ ಇರುವೆ ಹೇಮ, ಉಪವಾಸ. ಬೇಡ ಹೇಮ, ಬೇಡ. ಹಸಿದಾಗ ದಣಿದಾಗ ನೀರು ಸೇವಿಸಿದರೆ ಮಾತ್ರ ಈ ಶರೀರಕ್ಕೆ ಶ್ರೇಯಸ್ಸು. ಸ್ವಾಮಿ, ದುಡಿಯವರು ನೀವು ಯಾವತ್ತೂ ಸಂತೋಷವಾಗಿರ್ಬೇಕನ್ನೋದೇ ನನ್ನ ಆಸೆ ಕಣ್ರಿ, ನನ್ನ ಆಸೆ. ನಮ್ಮ ಮೈ ಮೇಲೆ ತುಂಡು ಬಟ್ಟೆ ಇಲ್ಲದರೆ ಈ ಧರೆಯಲ್ಲಿ ಬದುಕಬಹುದು. ಆದರೆ ಹಸಿದ ಹೊಟ್ಟಿಗೆ ಅನ್ನವಿಲ್ಲವಂದರೆ ಹಸಿದ ಹೊಟ್ಟೆ ಕುಸಿದು ಭೂಮಡಿಲು ಸೇರುವುದು ಖಂಡಿತ ಹೇಮ, ಖಂಡಿತ. ಸ್ವಾಮಿ ನೋಡಿ, ನೀವು ಕೆಲಸ ಮಾಡಿ ಮೊದಲೇ ಸುಸ್ತಾಗಿದ್ದೀರಾ. ಬನ್ನಿ, ಊಟ ಮಾಡಿರಂತೆ. ಏನೇ ಆಗಲಿ ನೀನು ನನ್ನ ಅರ್ಧಾಗಿನಿ ಹೇಮ. ಬಾ, ಇದೇ ಒಂದು ತುತ್ತಿನಲ್ಲಿ ಇಬ್ಬರು ಹಂಚಿಕೊಂಡು ತಿನ್ನೋಣ ಹೇಮ. ನೀನು ನನ್ನ ಸತಿ ಅಷ್ಟೇ ಅಲ್ಲ ಹೇಮ, ನನ್ನ ಜೀವನದ ಜ್ಯೋತಿ ಹೇಮ. ಇವತ್ತು ನನ್ನ ಕೈಯಾರ ನಾನೇ ನಿನಗೆ ಉಣ ಬಡಿಸುತ್ತೇನೆ. ಆಗ್ಲಿ ರೀ. ಹೇಳ್ಬೇಕಂದ್ರೆ ನಾನು ಪುಣ್ಯವಂತೆ ಕಣ್ರಿ, ಪುಣ್ಯವಂತೆ. ತಂದೆ ತಾಯಿ ಪ್ರೀತಿ ಕಾಣದ ನತೃದುಷ್ಟಳು ನಾನು. ನಿಮ್ಮ ಕೈ ಹಿಡಿಬೇಕಾದ್ರೆ 7 ಜನ್ಮದಲ್ಲಿ ನಾನು ಪುಣ್ಯ ಮಾಡಿದ್ದೇನೆ ರೀ. ಈಗ ನೀವು ಕೊಟ್ಟ ಕೈ ತುತ್ತು ಅಮೃತಕ್ಕಿಂತ ಸಮ ರೀ, ಅಮೃತಕ್ಕಿಂತ ಸಮ. ಹೇಮ, ಇದರ ಪ್ರತಿ ಉಡುಗೊರೆ ನೀನು ನನಗೇನು ಕೊಡುವೆ? ಸ್ವಾಮಿ, ನಿಮ್ಮಂಥ ಪತಿಯನ್ನು ಪಡಿಬೇಕಾದ್ರೆ ನಾನೇ ಪುಣ್ಯ ಮಾಡಿದ್ದೀನಿ. ಕೇಳ್ರಿ, ನಿಮಗೋಸ್ಕರ ನನ್ನ ಪ್ರಾಣ ಕೊಡಲು ನಾನು ಸಿದ್ಧಳಿದ್ದೀನಿ. ಹೇಳಿ ಅದ್ಯಾವುದು ಅಂತ. ಹೇಮ, ನಾನು ನಿನಗೆ ತುತ್ತು ಕೊಟ್ಟೆ, ಆದರೆ
ನೀನೊಂದು ನನಗೆ ಮುತ್ತು ಕೊಡುವೆ. ಸ್ವಾಮಿ, ನಾನು ದುಃಖದಲ್ಲಿದ್ದರೂ ಕೂಡ ಸಂತೋಷ ಪಡುವ ಪತಿದೇವರು ನೀವು ಕೇಳಿದರೆ ಇಲ್ಲ ಅಂತೀನ. ಆಗ್ಲಿ ರೀ, ನಿಮ್ಮ ಇಷ್ಟಂತೆ ಆಗ್ಲಿ. ಏಮ ದುಃಖದ ಅಲೆಗಳು ದೂರ ಆಗುವಂತೆ ಮಾಡಿ ಸಂತೋಷದ ಸಾಗರ ಉಕ್ಕುವಂತೆ ಒಂದು ಇಂಪಾದ ಗೀತೆ ಸೂಸಿ ಹೊರಬರಲಿ ನಿನ್ನ ಮಧುರ ಕಂಠದಿಂದ. ನಿಮ್ಮ ಇಷ್ಟಂತೆ ಆಗ್ಲಿ. ಚಿನ್ನ ಮಾತಲ್ಲಿ ನಾಹೀನಲಾರಿ ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು ನೀನೆಂದು ನನ್ನವಳೇ ಇಂದು ಆನಂದದ ತಾಳಲಾರೆ ಚಿನ್ನ ಮಾತಲ್ಲಿ ನಾಹೀನಲಾರೆ ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು ನೀನೆಂದು ನನ್ನವಳೇ ಚಿನ್ನ ಮಾತಲ್ಲಿ ನಾಹೀನಲಾರಿ ಇಂದು ಆನಂದನ ತಾಳಲಾರೆ ಬಳಸುತ್ತಿದೆ ಬಳಸುತ್ತಿದೆ ಆಚರಿಸಬೇಕೆಂದು ಮನವನ್ನು ನಮ್ಮಂತೆ ಅನುರಾಗದಿ ನೋಡೋ ಈ ಸಂತೆಯಲ್ಲಿ ಬೀಸೋ ತಂಪಾದ ಗಾಳಿ ಬಂದು ಸೈಯನ್ನು ಹಾಡಿ ನನ್ನ ಬಳಿ ಬಂದಿದೆ ನೀನೆಂದು ನನ್ನವನೇ ಒಂದು ಆನಂದನ ತಾಳಲಾರೆ ಹರಿಯುತ್ತಿದೆ ಮನೆಯಲ್ಲಿ ಹೋಗಿನ ಹಾಡೊಂದು ಹಾಡುತ್ತಿದೆ ಸಂಗಾತಿಯ ಸೇರಲು ಎಂದು ಆನಂದನ ತಾಳಲಾರೆ ಚಿನ್ನ ಮಾತಲ್ಲಿ ನಾಹೀನಲಾರೆ ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು ನೀನೆಂದು ನನ್ನ
ನವಣೆ ಲಾ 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 ಬನ್ನಿ ಸ್ವಾಮಿ, ತುಂಬಾ ವೇಳೆ ಆಯಿತು, ಹೋಗೋಣ. ಹಾ ನಡಿ ಅಮ್ಮ, ಇಬ್ಬರು ಒಟ್ಟಿಗೆ ಹೋಗೋಣ. ಆಗ್ಲಿ ರೀ.